ತಮ್ಮ ಜನಪರ ಹೋರಾಟಗಳಿಂದಲೇ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಜಿವಿಎಸ್ ಎಂದೇ ಖ್ಯಾತರಾಗಿದ್ದ ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಅವರು ಶುಕ್ರವಾರ ಬೆಳಗ್ಗೆ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಶಾಸಕರಾಗಿದ್ದ ಅವಧಿಯಲ್ಲಿ ಉತ್ತಮ ಸಂಸದೀಯ ಪಟು ಎನಿಸಿಕೊಂಡಿದ್ದ ಜಿವಿ ಶ್ರೀರಾಮರೆಡ್ಡಿ ಅಧಿವೇಶನದಲ್ಲಿ ಕೇವಲ ತನ್ನ ಕ್ಷೇತ್ರವಲ್ಲದೆ ಇಡೀ ರಾಜ್ಯವನ್ನು ಪ್ರತಿನಿಧಿಸಿ ಮಾತನಾಡುತ್ತಿದ್ದರು ಶ್ರೀರಾಮರೆಡ್ಡಿಯವರ ವಿದ್ವತ್ತು ಜನಪರ ಕಾಳಜಿ ರಾಜ್ಯದ ಬಗೆಗಿನ ಮಾಹಿತಿಗೆ ಇಡೀ ಸದನ ತಲೆದೂಗುತ್ತಿತ್ತು ಶ್ರೀರಾಮರೆಡ್ಡಿಯವರು ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ ಮಾಜಿ ಸಿಎಂ ಆಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯರವರ ಆಪ್ತರಾಗಿದ್ದರು ವಿದ್ಯಾರ್ಥಿ ಜೀವನದಿಂದಲೇ ಹೋರಾಟ ಮನೋಭಾವವನ್ನು ಮೈಗೂಡಿಸಿಕೊಂಡಿದ್ದ ಜಿವಿಎಸ್ ರಾಜಕೀಯಕ್ಕೆ ಧುಮುಕಿದಾಗಿನಿಂದಲೂ ಜನಪರ ಹೋರಾಟಗಳಲ್ಲಿ ಸಕ್ರಿಯರಾಗಿದ್ದರು ಕಾರ್ಮಿಕರ ಬದುಕಿನ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದ ಇವರು ಕಾರ್ಮಿಕರಿಗೆ ಅನ್ಯಾಯವಾದಾಗ ಇವರ ಪರ ನಿಂತು ಹೋರಾಟಗಳ ಮುಂಚೂಣಿಯಲ್ಲಿದ್ದರು ಶಾಸನ ಸಭೆಯಲ್ಲೂ ಸಹ ದುಡಿಯುವ ವರ್ಗದ ಧ್ವನಿ ಎತ್ತುತ್ತಿದ್ದರು 1983 ರಿಂದ ರಾಜಕಾರಣಕ್ಕೆ ಧುಮುಕಿದ್ದ ಜಿವಿ ಶ್ರೀರಾಮರೆಡ್ಡಿ ಕಳೆದ 39 ವರ್ಷಗಳಿಂದ ಸಕ್ರಿಯ ರಾಜಕಾರಣಿಯಾಗಿದ್ದರು 8 ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ 2 ಬಾರಿ ಗೆದ್ದು 6 ಬಾರಿ ಸೋಲು ಅನುಭವಿಸಿದ್ದರು 1985 ರಲ್ಲಿ ಮೊದಲ ಬಾರಿಗೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಿಂದ ಸಿಪಿಐಎಂ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಕೇವಲ 2010 ಮತಗಳ ಅಂತರದಿಂದ ಸೋತಿದ್ದರು 1994 ರಲ್ಲಿ ಸಿಪಿಐಎಂ ನಿಂದ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಮೊದಲ ಬಾರಿಗೆ ವಿಧಾನಸಭೆ ಪ್ರವೇಶಿಸಿದರು ನಂತರ 2004 ರಲ್ಲಿ ಮತ್ತೆ ವಿಧಾನಸಭೆಗೆ ಎರಡನೇ ಬಾರಿ ಆಯ್ಕೆಯಾದರು ನಂತರ 2008 ರಿಂದ 2018 ರವರೆಗೆ ನಡೆದ 3 ವಿಧಾನಸಭೆ ಚುನಾವಣೆಯಲ್ಲಿ ಸತತವಾಗಿ ಸೋಲು ಕಂಡರು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿಯಾಗಿದ್ದ ವೇಳೆ ರಾಜ್ಯದಲ್ಲಿ ಎಡಪಂಥೀಯ ಚಳುವಳಿಯನ್ನು ಎತ್ತರಕ್ಕೆ ಕೊಂಡೊಯ್ದ ಕೀರ್ತಿ ಶ್ರೀರಾಮರೆಡ್ಡಿಯವರದ್ದು ಶ್ರೀರಾಮರೆಡ್ಡಿಯವರು ರಾಜಕಾರಣದಲ್ಲಿ ಸಕ್ರಿಯರಾಗಿದ್ದಷ್ಟು ದಿನ ಯುವಜನ ಸಂಘಟನೆ ವಿದ್ಯಾರ್ಥಿ ಸಂಘಟನೆಗಳು ರೈತ ಸಂಘಟನೆಗಳು ಸಕ್ರಿಯವಾಗಿದ್ದವು ರಾಜಕಾರಣದ ಜೊತೆ ಜೊತೆಗೆ ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಉತ್ತೇಜಿಸುತ್ತಿದ್ದ ಅವರು ತಮ್ಮ ಕಾರ್ಯನಿರ್ವಹಣೆಯ ಅವಧಿಯಲ್ಲಿ ಸಾಂಸ್ಕೃತಿಕ ರಾಜಕಾರಣವನ್ನು ರಾಜ್ಯದೆಲ್ಲೆಡೆ ಚುರುಕುಗೊಳಿಸಿದ್ದರು ರಾಜ್ಯದಲ್ಲಿರುವ ಹಲವು ಬಂಡಾಯ ಸಾಹಿತ್ಯ ಸಂಘಟನೆಗಳು ದಲಿತ ಸಂಘಟನೆಗಳು ರೈತ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳನ್ನು ಕಟ್ಟುವಲ್ಲಿ ಶ್ರೀರಾಮರೆಡ್ಡಿಯವರು ಪ್ರಮುಖ ಪಾತ್ರ ವಹಿಸಿದ್ದರು ಸಿಪಿಐಎಂ ಪಕ್ಷದೊಳಗಿನ ರಾಜಕೀಯದಿಂದ ಉಚ್ಚಾಟಿತರಾದ ನಂತರ ಪ್ರಜಾ ಸಂಘರ್ಷ ಸಮಿತಿ ಪಕ್ಷವನ್ನು ಸ್ಥಾಪನೆ ಮಾಡಿದರು ಇತ್ತೀಚೆಗೆ ಬೃಹತ್ ಸಮಾವೇಶವನ್ನು ಆಯೋಜಿಸಿದ್ದ ಶ್ರೀರಾಮರೆಡ್ಡಿಯವರು ರೈತರು ಕಾರ್ಮಿಕರ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದರು ದಿನ ಒಬ್ಬ ಹೋರಾಟಗಾರ ನೇರ ನಿಷ್ಠುರವಾದಿ ನಮ್ಮ ಕ್ಷೇತ್ರದ ಮಾಜಿ ಶಾಸಕ ಶ್ರೀರಾಮರೆಡ್ಡಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ತುಂಬಲಾದ ನಷ್ಟ ಆಗಿದೆ ಯಾಕಂದ್ರೆ ಈ ಭಾಗದಲ್ಲಿ ಚಲುವಲಿ ಮುಖಾಂತರ ಈ ನಾಳೆ ನಮ್ಮ ಈ ಕ್ಷೇತ್ರ ಜನತೆಗೆ ಒಂದು ದಿಕ್ಕನ್ನು ತೋರಿಸಿದವರು ಇವತ್ತು ಅನೇಕ ಹೋರಾಟಗಳನ್ನು ಮಾಡಿ ಅವರದೇ ಆದಂತ ವಿಶಿಷ್ಟವಾದ ರೀತಿಯಲ್ಲಿ ಹೋರಾಟಗಳನ್ನು ಮಾಡಿ ನ್ಯಾಯ ಕೊಡಿಸಿದಂತ ವ್ಯಕ್ತಿ ಇಡೀ ನಮ್ಮ ಕ್ಷೇತ್ರಕ್ಕೆಲ್ಲ ಇಂಥ ಮಹಾನ್ ಹೋರಾಟಗಾರನ ಕಲ್ತುಕೊಂಡಿರೋದು ನಮ್ಮ ರಾಜ್ಯಕ್ಕೆ ನಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ ಆ ಕುಟುಂಬದವರಿಗೆ ಆ ಭಗವಂತ ಧೈರ್ಯ ಕೊಟ್ಟು
ಆ ಒಂದು ಆಶೀರ್ವಾದ ಮಾಡಲಿ ಅನ್ನೋ ಮಾತು ಎಲ್ಲಕ್ಕೆ ಬಯಸ್ತೀನಿ. ಸ್ನೇಹಿತರ ಎರಡು ಬಾರಿ ನನ್ನ ಜೊತೆ ಶಾಸಕರ ಕೆಲಸ, ಇವತ್ತಿನ ಸ್ಥಿತಿ ಒಳಗೆ ಯಾರು ಹಂಗೂ ಇಲ್ಲದೆ ಭಯ ಇಲ್ಲದೆ ದುಡಿಯೋ ವರ್ಗದ ಪರವಾಗಿ ಮಾತಾಡ್ತಕ್ಕಂಥ ಒಂದು ಧ್ವನಿ ನಿಂತು ಹೋಯ್ತು. ಹಿರಿಯ ರಾಜಕಾರಣಿಗಳು ಹಾಗೂ ಕಮ್ಯುನಿಸ್ಟ್ ಸಿದ್ಧಾಂತದ ಮೇಲೆ ರಾಜಕಾರಣ ಪ್ರಾರಂಭ ಮಾಡಿದಂತ ಎಲ್ಲದಕ್ಕೂ ಮಿಗಿಲಾಗಿ ಅವರು ನಮ್ಮ ತಾಲೂಕಿನ ತಾಲೂಕಿನವರು ಬೈರೇಬಂಡ ಗ್ರಾಮದಲ್ಲಿ ಅಣ್ಣವರು ಅಶ್ವತ್ಥರೆಡ್ಡಿ ರಾಜಕಾರಣದಲ್ಲಿ ಅವರ ಕುಟುಂಬ ಹಿಂದೆಯಿಂದ ನಮ್ಮ ವಿರುದ್ಧವಾಗಿದ್ದರೂ ಕೂಡ ಶ್ರೀರಾಮ್ ರೆಡ್ಡಿ ಅವರು ವಕೀಲರಾಗಿ ಇಲ್ಲಿ ಬಂದು ಬಾಗೇಪಲ್ಲಿ ನೆಲೆಗೂರಿ ಕಮ್ಯುನಿಸ್ಟ್ ಸಿದ್ಧಾಂತಗಳಿದ್ದಂಥ ನಮ್ಮ ತಾಲೂಕಲ್ಲೂ ಭಾಳಷ್ಟಿತ್ತು. ಬಾಗೇಪಲ್ಲಿ ಕಾನ್ಸ್ಟಿಟ್ಯೂ ಅಂದರೆ ಸಿ ಪಿ ಎಮ್ ಲೀಡರ್ ಅಂದರೆ ಅವರು ಸ್ಟೇಟ್ನಲ್ಲೂ ಒಬ್ಬರು, ಅಂಥದ್ರಲ್ಲಿ ಎರಡು ಸಲ ಎಮ್ ಎಲ್ ಎಗಳಾಗಿದ್ದರು, ನನ್ನ ಜೊತೆಗೂ ಒಂದು ಸಲ 94ನೇ ಎಮ್ ಎಲ್ ಎ ಆಗಿದ್ದರು. ಅವರು ಕಾನೂನು ಪ್ರಕಾರ ಲೆಕ್ಕಾಚಾರವಾಗಿ ಅಸೆಂಬ್ಲಿನಲ್ಲಿ ಮಾತಾಡಬೇಕಂದ್ರೆ ಸಬ್ಜೆಕ್ಟ್ ವಿಷಯ ತಿಳ್ಕೊಂಡು ಪ್ರತಿಯೊಂದಕ್ಕೂ ಆನ್ಸರ್ ಕೊಟ್ಕೊಂಡು ಅವ್ನು ದಬಾಯಿಸ್ಕೊಂಡು ರಾಜಕೀಯ ಮಾಡಿರೋರು. ಕ್ಷೇತ್ರಕ್ಕೂ ಅಷ್ಟೇ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿಸಿದ್ದಾರೆ, ಅದ್ರ ಮೇಲೆ ಜನಗಳದ್ದು ಅದೇ ರೀತಿಯೇ ಸಿ ಪಿ ಎಮ್ನವ್ರನ್ನ ಬೆಳೆಸಿ ಸಿ ಪಿ ಎಮ್ ಅಂದರೆ ಶ್ರೀರಾಮ್ ರೆಡ್ಡಿ ಅಂತ ಲೆಕ್ಕ. ಅದನ್ನ ಡೆಲ್ಲಿನಲ್ಲೂ ಇವರಿಗೆ ಒಳ್ಳೆ ಗೌರವ ಇತ್ತು, ಚಿಕ್ಕಬಳ್ಳಾಪುರ ಸ್ಟೇಟ್ನಲ್ಲೆಲ್ಲ ಒಂದು ಗೌರವ ಇತ್ತು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಅವರು ಒಳ್ಳೆ ರಾಜಕೀಯ ಮಾಡಿರ್ತಕ್ಕಂಥ ವ್ಯಕ್ತಿ, ಎಲ್ರಿಗೂ ಚಿರಪರಿಚಿತರು, ಒಳ್ಳೆ ಸೌಜನ್ಯದಿಂದ ಮಾತಾಡಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟು ಅವಳು ಒಂದು ಹೆಸರು ಗಳಿಸಿರ್ತಕ್ಕಂಥವ್ರು ಶ್ರೀರಾಮ್ ರೆಡ್ಡಿ ಅವರು. ತಡರಾತ್ರಿ 12ರ ಸುಮಾರಿಗೆ ಗೃಹದಲ್ಲೇ ಹೃದಯಾಘಾತವಾಗಿತ್ತು. ತಕ್ಷಣ ಬಾಗೇಪಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಲಾಯಿತಾದರೂ ಪ್ರಯೋಜನವಾಗಲಿಲ್ಲ. ವೈದ್ಯರು ಆಸ್ಪತ್ರೆಗೆ ಕರೆತರುವ ಮುನ್ನವೇ ನಿಧನರಾಗಿದ್ದಾರೆ ಎಂದು ದೃಢಪಡಿಸಿದ್ದರು. ಶ್ರೀರಾಮರೆಡ್ಡಿ ನಿಧನಕ್ಕೆ ಅಪಾರ ಪ್ರಮಾಣದ ಬೆಂಬಲಿಗರು ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಅವರ ಅಂತಿಮ ದರ್ಶನಕ್ಕೆ ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಅವಕಾಶ ಕಲ್ಪಿಸಲಾಗಿತ್ತು. ಬಾಗೇಪಲ್ಲಿ ಕ್ಷೇತ್ರದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ, ಗೌರಿಬಿದನೂರು ಶಾಸಕ ಎನ್ ಎಚ್ ಶಿವಶಂಕರ್ ರೆಡ್ಡಿ, ಚಿಂತಾಮಣಿ ಕ್ಷೇತ್ರ ಮಾಜಿ ಶಾಸಕ ಎಂ ಸಿ ಸುಧಾಕರ್, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಬಾಗೇಪಲ್ಲಿ ಮಾಜಿ ಶಾಸಕ ಎನ್ ಸಂಪಂಗಿ, ಮಾಜಿ ಸಂಸದ ಕೆ ಎಚ್ ಮುನಿಯಪ್ಪ, ಜಿಲ್ಲಾಧಿಕಾರಿ ಆರ್ ಲತಾ, ಎಸ್ ಪಿ ಮಿಥುನ್ ಕುಮಾರ್, ಕೋಡಿಹಳ್ಳಿ ಚಂದ್ರಶೇಖರ್, ಜೆ ಡಿ ಎಸ್ ಅಭ್ಯರ್ಥಿ ಡಿ ಜೆ ನಾಗರಾಜ್ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿ ಮುನಿರಾಜು, ಚಿನ್ನಿ ಸೇರಿದಂತೆ ಪ್ರಮುಖರು ಶ್ರೀರಾಮರೆಡ್ಡಿಯವರ ಅಂತಿಮ ದರ್ಶನ ಪಡೆದರು. ಸದ್ದಿ ನಾಯಕರು ಫೈರ್ ಬ್ರ್ಯಾಂಡ್ ಒಬ್ಬ ಪಾಲಿಟಿಷಿಯನ್ ಅವ್ರಿಗೆ ಅವರೇ ಸಾಟಿ ಅಂತ ಹೇಳಬೇಕು. ನಾನು ಅನೇಕ ಸಣ್ಣ ವಯಸ್ಸಿನಿಂದ ಅವರನ್ನು ಗಮನಿಸಿದ್ದೀನಿ. ಒಬ್ಬ ಅತ್ಯಂತ ಒಳ್ಳೆಯ ಸಂಸದೀಯ ಪಟು ಆಗಿದ್ದರು. ಅವರು ಅಂಕಿ ಅಂಶಗಳ ಸಮೇತ ಅವರ ವಿಚಾರವನ್ನು ಮಂಡಿಸ್ತಾ ಇದ್ರು. ಉತ್ತಮವಾಗಿರ್ತಕ್ಕಂಥ ವಾಗ್ಮಿ. ನಿಜವಾಗಿಯೂ ನನಗೆ ರಾತ್ರಿ ಕೂಡ ಯಾರೋ ಒಬ್ಬರು ಅವ್ರ ಮನೆಯನ್ನು ಕೂಡ ತೋರಿಸಿದರು, ಹೇಳಿದ್ರು ನನಗೆ ನಿನ್ನೆ ರಾತ್ರಿನೇ ಅವರಿಗೆ ಎರಡು ಮೊಣಕಾಲಿನ ಶಸ್ತ್ರಚಿಕಿತ್ಸೆ ಆಗಿದೆ, ಈಗ ಚೆನ್ನಾಗಿ ಆರೋಗ್ಯವಾಗಿದ್ದಾರೆ. ಈ ಬಾರಿ ನಾನು ಅಂತಿಮವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ನಾನು ಮಾಡ್ತೀನಿ ಅಂತೇಳಿ ಎಲ್ಲ ಕಾರ್ಯಕರ್ತರ ಜೊತೆ ಹೇಳಿದರು ಅಂತ ನನಗೆ ಹೇಳಿದರು ರಾತ್ರಿ ತಾನೆ. ಆದರೆ ಬೆಳಿಗ್ಗೆ ಈ ಸುದ್ದಿ ಕೇಳಿ ತೀವ್ರ ಆಘಾತ ಆಯಿತು ಮತ್ತು ಭಾಳ ನೋವಾಗಿದೆ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಹೋರಾಟಕ್ಕೆ ಹೆಸರು ಮಾಡಿರ್ತಕ್ಕಂಥವರು ಶ್ರೀರಾಮ್ ರೆಡ್ಡಿಯವರು, ಅದರಲ್ಲಿ ಕೂಡ ವಿಶೇಷವಾಗಿ ನೀರಾವರಿ ವಿಚಾರದಲ್ಲಿ ಭಾಳ ದೊಡ್ಡ ಹೋರಾಟವನ್ನು ಮಾಡಿದರು. ವಿಧಾನಸೌಧದಲ್ಲಿ ಅವರ ಪಕ್ಷದಿಂದ ಒಬ್ಬರೇ ಸದಸ್ಯರಾದರೂ ಕೂಡ
सरकार नडसुंत शक्ति अंत मेरु व्यक्तित्व नायकन इवतु नम जिले विशेषवा कल्कू इडी जिले के विशेषवा भाला दौड़ नष्ट आगे नाड़ी कूड़ा नष्ट आगे यड़पंथीय नंबिक मार्क्सिस्ट आशय नंबिके इट्दू भाला आलवारतक मार्क्सिस्ट फिलासफी बे तकवर निजवाद काम्रेड आ काम्रेड इवतु बागेपल्ल इला माजी शासक श्रीमान श्रीराम रेड्डी इत अकालिक मरण हमारे शासन सभ्यली 224 जन कर्नाटक राज्यदली बेरलनिके शासकर आली महाजी शासक दीमंकनगर गोपाल गौड्र अंतर शांतिवेरी गोपाल गौड्र अंतर अंतवर सालिगे सेरतक श्रीमान श्रीराम रेड्डी अकालिक मरण नम भारी दुख तंदिदे सुब्बू एमएमटीवी न्यूज़ बागेपल्ली।